ಹಾಯ್ ಫ್ರೆಂಡ್ಸ್, ಆಫ್ಟರ್ ಎ ಲಾಂಗ್ ಟೈಮ್ ನಾನೊಂದು ಡಿಲೀಷಿಯಸ್ ರೆಸಿಪಿ ಜೊತೆ ಬಂದಿದ್ದೀನಿ. ಸೊ ಆ ರೆಸಿಪಿ ಹೆಸರು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ಆ್ಯಂಡ್ ಮತ್ತು ಈಗ ನಿಮಗೆ ಅದರ ಮೇಜರ್ ಇಂಗ್ರೀಡಿಯೆಂಟ್ಸ್ ಯಾವ್ಯಾವುದು ಅಂತ ತೋರಿಸ್ತೀನಿ. ಸೊ ನೋಡೋಣ ಬನ್ನಿ. ಸೊ ಬೇಕಾಗಿರೋ ಐಟಮ್ಸು ಬ್ರೆಡ್ಡು, ಎಗ್ಗು, ನಾನು 2 ಎಗ್ ತೊಗೊಂಡಿದ್ದೀನಿ, ಚಾಕ್ಲೇಟು, ಡೈರಿ ಮಿಲ್ಕ್ ತೊಗೊಂಡಿದ್ದೀನಿ, ನಿಮ್ಮ ಚಾಯ್ಸ್ ನೀವು ಯಾವುದಾದ್ರೂ ತೊಗೋಬೋದು, ಹಾಗೆ ಬ್ರೆಡ್ ಕ್ರಮ್ಸ್. ಸೊ ಈಗ ಇದನ್ನು ಯಾವ ರೀತಿ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ. ಸೊ ಈ ಎಗ್ ಬೀಟ್ಗೆ ನಾನು ಒಂದು ಸ್ವಲ್ಪ ಸಕ್ಕರೆ, ಒಂದು ಸ್ವಲ್ಪ ಉಪ್ಪು ಮತ್ತು ಹಾಲು ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಈ ಬ್ರೆಡ್ಡಲ್ಲಿ ಸೈಡ್ ಈ ಬ್ರೌನ್ ಏನಿದೆ, ಬ್ರೌನ್ ಎಡ್ಜಸ್ ಇದೆಲ್ಲ ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಬ್ರೌನು ಮತ್ತು ವೈಟ್ನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ ಬ್ರೆಡ್ಡಲ್ಲಿ, ಮತ್ತು ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಓಕೆನಾ? ನೆಕ್ಸ್ಟು ನಾವೊಂದು ಫ್ರೈ ಪ್ಯಾನ್ ಇಟ್ಕೊಂಡು ಅದಕ್ಕೆ ಆಯಿಲ್ ಹಾಕ್ಕೊಳ್ಳೋಣ. ಈಗ ಎಣ್ಣೆ 2 ನಿಮಿಷ ಹೀಟ್ ಆಗಬೇಕು. 2 ನಿಮಿಷ ಹೀಟ್ ಆಗೋಷ್ಟರಲ್ಲಿ ಏನು ಮಾಡಬೇಕು ಅಂತ ತೋರಿಸ್ತೀನಿ ನಿಮಗೆ. ಈಗ ಈ ರೀತಿ 2 ಬ್ರೆಡ್ ಮಧ್ಯದಲ್ಲಿ ಡೈರಿ ಮಿಲ್ಕ್ನ ಇಟ್ಕೊಂಡು ಈ ರೀತಿ ಫಸ್ಟು ಮೊಟ್ಟೆ ಹಾಕ್ಬಿಟ್ಟು ಪ್ರೆಸ್ ಮಾಡ್ಕೊಳ್ಳಿ. ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಮತ್ತೆ ಹಿಂಗೆ ಡಿಪ್ ಮಾಡಿ, ಹೀಗೆ ಡಿಪ್ ಮಾಡಿ ಮತ್ತೆ ಬ್ರೆಡ್ ಕ್ರಮ್ಸ್ ಒಳಗಡೆ ಹಾಕಿ. ಬ್ರೆಡ್ ಕ್ರಮ್ಸ್ ಒಳಗಡೆ ಹಾಕಿ ಫ್ರೈ ಪ್ಯಾನ್ ಒಳಗಡೆ ಈ ರೀತಿ ಇಡಿ. ಇದೇ ರೀತಿಯಾಗಿ ಎಲ್ಲ ಬ್ರೆಡ್ನು ರೆಡಿ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಫ್ಲಿಪ್ ಮಾಡ್ಕೊಳ್ಳಿ. ಒಂದು ಸೈಡ್ ರೋಸ್ಟ್ ಆದಮೇಲೆ ಈ ರೀತಿ ಡಬಲ್ ಸೈಡ್ 2 ಸೈಡು ರೋಸ್ಟ್ ಮಾಡ್ಕೋಬೇಕು ಲೈಟಾಗಿ. ಸೊ ಫೈನಲಿ ದ ರೆಸಿಪಿ ಈಸ್ ರೆಡಿ ಟು ಈಟ್. ನಿಮಗೆ ಈ ರೆಸಿಪಿ ಹೆಸರನ್ನ ಲಾಸ್ಟಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಈ ರೆಸಿಪಿ ಹೆಸರು ಬಂದು ನನಗೂ ಕೂಡ ಗೊತ್ತಿಲ್ಲ. ನೋಡಿದ್ರಲ್ವಾ, ಈ ರೆಸಿಪಿಗೆ ಯಾವ ಥರ ಹೆಸರಿಡ್ಬೋದು ಅನ್ನೋದನ್ನ ನೀವೇ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ. ಓಕೆನಾ? ಈಗ ಇದನ್ನು ಟೇಸ್ಟ್ ಮಾಡೋಣ. ಆ ಮೊಟ್ಟೆ ಫ್ಲೇವರು, ಚಾಕ್ಲೇಟು ತುಂಬ ಡೆಲಿಷಿಯಸ್ ಆಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಈ ನನ್ನ ರೆಸಿಪಿ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ, ಮರಿದಲ್ಲೇ ಬೆಲ್ ಐಕನ್ನ ಪ್ರೆಸ್ ಮಾಡಿ.